ನಮಗೆ ಬಿಕ್ಕಳಿಕೆ ಯಾಕೆ ಬರುತ್ತೆ? ನಾವು ನೀರಿನಲ್ಲಿರುವ ಆಕ್ಸಿಜನ್ ಅನ್ನು ಬಳಸಿಕೊಂಡು ನೀರಿನಲ್ಲಿ ಉಸಿರಾಡೋದಕ್ಕೆ ಯಾಕೆ ಸಾಧ್ಯ ಆಗಲ್ಲ? ಗೂಳಿಗಳು ಕೆಂಪು ಬಟ್ಟೆ ಹಾಕಿಕೊಂಡಿರೋರನ್ನ ನೋಡಿದ್ರೆ ಗುಮ್ಮೋದಕ್ಕೆ ಬರುತ್ತಾ? ನಮಗೆ ಆಕಳಿಕೆ ಯಾಕೆ ಬರುತ್ತೆ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಎಪಿಸೋಡಲ್ಲಿ ನಾವು ಉತ್ತರವನ್ನು ಕೊಡುವ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸೊ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನಂಬರ್ 1, ನಮಗೆ ಬಿಕ್ಕಳಿಕೆ ಯಾಕೆ ಬರುತ್ತೆ? ಬಿಕ್ಕಳಿಕೆ ಅನ್ನೋದು ಸಾಧಾರಣವಾಗಿ ಎಲ್ರಿಗೂ ಬರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ಮುದುಕರವರೆಗೆ ವಯಸ್ಸಿನ ಭೇದವಿಲ್ಲದೆ ಎಲ್ರಿಗೂ ಬರುತ್ತೆ. ನಮ್ಮ ಮುಂದೆ ಯಾರಾದರೂ ಬಿಕ್ಕಳಿಸಿದ್ರೆ ಅವರಿಗೆ ನೀರನ್ನು ಕೊಡಿ ಅಂತ ಹೇಳ್ತೀವಿ, ಇಲ್ಲ ತಲೆ ಎತ್ತಿ ಮೇಲೆ ನೋಡಿ ಅಂತ ಹೇಳ್ತೀವಿ, ಅಥವಾ ನಿಮ್ಮನ್ನು ಇಷ್ಟಪಡೋರು ಯಾರೋ ನೆನೆಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ತೀವಿ. ಇದು ನಿಜನಾ? ಒಮ್ಮೊಮ್ಮೆ ಕಾಕತಾಳೀಯವಾಗಿ ನಿಜ ಅನಿಸ್ಬಿಡುತ್ತೆ. ಆದರೆ ನಾವಿವತ್ತು ನಮ್ಮ ದೇಹದಲ್ಲಿ ಬಿಕ್ಕಳಿಕೆ ಬರೋದಕ್ಕೆ ನಮ್ಮ ದೇಹದಲ್ಲಾಗುವ ಬದಲಾವಣೆ ಏನು ಅನ್ನೋದನ್ನ ಹೇಳ್ತೇವೆ. ಸಾಧಾರಣವಾಗಿ ನಾವು ಉಸಿರನ್ನು ಎಳೆದುಕೊಂಡು ಬಿಡುತ್ತಿರುವಾಗ ನಮ್ಮ ಶ್ವಾಸಕೋಶಗಳು ಸಂಕುಚನ ಮತ್ತು ವಿಕಸನ ಆಗ್ತಾ ಇರತ್ತೆ. ಆದರೆ ನಾವು ಉಸಿರನ್ನ ಆಡುತ್ತಿರುವಾಗ ಇನ್ನೊಂದು ಭಾಗ ಕೂಡ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಅದೇ ಡಯಾಫ್ರಾಮ್ ಅನ್ನುವ ಒಂದು ಅಂಗ. ಇದು ನಮ್ಮ ಶ್ವಾಸಕೋಶಗಳ ಕೆಳಭಾಗದಲ್ಲಿ ಇರುತ್ತೆ. ಈ ಡಯಾಫ್ರಾಮ್ ಕೆಳಗಡೆ ಕದಲಿದಾಗ ಶ್ವಾಸಕೋಶಗಳು ದೊಡ್ಡದಾಗುವುದರಿಂದ ಗಾಳಿ ಒಳಗಡೆ ಹೋಗುತ್ತೆ. ಹಾಗೆ ಈ ಡಯಾಫ್ರಾಮ್ ಅನ್ನೋದು ಮೇಲಕ್ಕೆ ಬಂದಾಗ ಶ್ವಾಸಕೋಶಗಳು ಸಂಕುಚಿತವಾಗಿ ಗಾಳಿ ಆಚೆ ಹೋಗುತ್ತೆ. ಇದು ಹೀಗೆ ತನ್ನ ಕಾರ್ಯವನ್ನ ನಿರಂತರವಾಗಿ ಮಾಡ್ತಾ ಇರುತ್ತೆ. ಒಂದೊಂದು ಸಲ ನಾವು ಗಡಿಬಿಡಿಯಾಗಿ ತಿಂದಾಗ, ಇಲ್ಲ ಏನನ್ನಾದರೂ ಕುಡಿದಾಗ, ಇಲ್ಲ ಜಾಸ್ತಿ ತಿಂದಾಗ ಈ ಡಯಾಫ್ರಾಮ್ ಕೆಳಗಡೆ ಇರುವ ಜೀರ್ಣಾಶಯ ಉಬ್ಬಿಕೊಳ್ಳುತ್ತೆ. ಇದರಿಂದ ಈ ಡಯಾಫ್ರಾಮ್ ಕದಲೋದಕ್ಕೆ ಕಷ್ಟ ಆಗುತ್ತೆ. ಆಗ ಡಯಾಫ್ರಾಮ್ ಚಿಕ್ಕ ಚಿಕ್ಕದಾಗಿ ಕದಲಿ ಒಂದು ರೀತಿಯ ಜರ್ಕ್ ಅನ್ನು ಕೊಡುತ್ತೆ. ಇದೇ ನಮಗೆ ಬರುವ ಬಿಕ್ಕಳಿಕೆ. ಹೀಗೆ ಡಯಾಫ್ರಾಮ್ ಜರ್ಕ್ ಕೊಟ್ಟಾಗ ಒಂದೇ ಸಲ ಗಾಳಿ ಹೊರಗಡೆಯಿಂದ ನಮ್ಮ ದೇಹದ ಒಳಗಡೆ ಹೋಗುತ್ತೆ. ಆಗ ನಮ್ಮ ಗಂಟಲಿನಲ್ಲಿರುವ ವೋಕಲ್ ಕಾರ್ಡ್ಸ್ ಅನ್ನೋವು ಒಂದೇ ಸಲ ಬರುವ ಎಲ್ಲ ಗಾಳಿಯನ್ನ ಶ್ವಾಸಕೋಶಗಳಿಗೆ ಹೋಗುವುದನ್ನು ತಡೆಯುತ್ತವೆ. ಇದರಿಂದಾನೇ ನಮಗೆ ಬಿಕ್ಕಳಿಕೆ ಶಬ್ದ ಬರುತ್ತೆ. ಬರೀ ತಿನ್ನುವುದರಿಂದ ಮತ್ತು ಕುಡಿಯುವುದರಿಂದನೇ ಅಲ್ಲ, ಜಾಸ್ತಿ ಎಮೋಷನ್ ಆದಾಗ ಕೂಡ ಬಿಕ್ಕಳಿಕೆ ಬರುತ್ತೆ. ಈಗ ನಿಮ್ಮ ಮುಂದೆ ಯಾರಾದರೂ ಬಿಕ್ಕಳಿಸಿದ್ರೆ ಅವರಿಗೆ ಈ ವಿಷಯವನ್ನು ತಿಳಿಸಿ, ಓಕೆನಾ? ನಂಬರ್ 2, ನಮಗೆ ಒಂದು ಡೌಟ್ ಬರ್ಬೋದು. ಮನುಷ್ಯ ಬದುಕಿರಬೇಕು ಅಂದರೆ ಆಕ್ಸಿಜನ್ ಬೇಕು. ಈ ಆಕ್ಸಿಜನ್ ನೀರಿನಲ್ಲಿ ಕೂಡ ಇದೆ. ಹಾಗಾಗಿ ನಾವು ಕೂಡ ನೀರಿನಲ್ಲಿರುವ ಆಕ್ಸಿಜನ್ ಅನ್ನು ಬಳಸಿಕೊಂಡು ಉಸಿರಾಡೋದಕ್ಕೆ ಆಗಲ್ವಾ ಅಂತ. ನೀರು ಅಂದರೆ H2O, ಹೈಡ್ರೋಜನ್ನ 2 ಎಲಿಮೆಂಟ್ಸ್ ಮತ್ತು ಆಕ್ಸಿಜನ್ನ 1 ಎಲಿಮೆಂಟ್ ಸೇರಿ ನೀರಾಗಿರುತ್ತೆ. ನಮ್ಮ ವಾತಾವರಣದಲ್ಲಿ ಆಕ್ಸಿಜನ್ ಬಿಡಿ ಬಿಡಿಯಾಗಿರುತ್ತೆ. ಆದರೆ ನೀರಿನಲ್ಲಿ 2 ಹೈಡ್ರೋಜನ್ ಅಣುಗಳಲ್ಲಿ 1 ಆಕ್ಸಿಜನ್ ಅಣು ಮಿಕ್ಸ್ ಆಗಿರುತ್ತೆ. ನೀರಿನಲ್ಲಿರುವ ಆಕ್ಸಿಜನ್ ಅನ್ನ ತೆಗೆದುಕೊಳ್ಳುವಂತಹ ಸರ್ಫೇಸ್ ಏರಿಯಾ ನಮ್ಮ ಲಂಗ್ಸ್ನಲ್ಲಿ ಇರೋದಿಲ್ಲ. ಅಷ್ಟೇ ಅಲ್ಲ, ನಮ್ಮ ಶ್ವಾಸಕೋಶಗಳು ಕೇವಲ ಗಾಳಿಯಿಂದ ಉಸಿರಾಡೋದಕ್ಕೆ ಮಾತ್ರ ಯೋಗ್ಯವಾಗಿರುತ್ತವೆ. ನೀರು ಗಾಳಿಗಿಂತ ಮಂದವಾಗಿರುತ್ತೆ. ನೀರಿನಿಂದ ಗಾಳಿಯನ್ನ ಬೇರ್ಪಡಿಸುವ ಟೆಕ್ನಾಲಜಿ ನಮ್ಮ ಶ್ವಾಸಕೋಶಗಳಿಗೆ ಇಲ್ಲ. ಹಾಗಾದ್ರೆ ಮೀನುಗಳು ಹೇಗೆ ಉಸಿರಾಡುತ್ತವೆ ಅಂದ್ರೆ, ಅವುಗಳಿಗೆ ಗಿಲ್ಸ್ ಅಂದ್ರೆ ಕಿವಿರುಗಳು ಇರುತ್ತೆ. ಮೀನು ತನ್ನ ಬಾಯಿಂದ ನೀರನ್ನ ತೆಗೆದುಕೊಂಡು ಆ ನೀರನ್ನ ಮೀನು ಕಿವಿರುಗಳಿಂದ ಹೊರಗಡೆ ತಳ್ಳುತ್ತೆ. ಈ ಕ್ರಿಯೆಯಲ್ಲಿ ನೀರಿನಲ್ಲಿರುವ ಆಕ್ಸಿಜನ್ ಅಣುಗಳು ಬೇರ್ಪಟ್ಟು ಮೀನುಗಳ ರಕ್ತದಲ್ಲಿ ಬೆರೆತು ಹೋಗುತ್ತೆ. ಹೀಗೆ ಅವು ತಮ್ಮ ಉಸಿರಾಟವನ್ನ ಆಡುತ್ತೆ. ಈ ರೀತಿ ಮನುಷ್ಯನಿಗೆ ಕಿವಿರುಗಳು ಇದ್ದಿದ್ರೆ ನೀರಿನಲ್ಲಿ ಕೂಡ ಉಸಿರಾಟ ಮಾಡಬಹುದಾಗಿತ್ತು. ಇವು ಇಲ್ಲದೇ ಇರುವುದರಿಂದ ನಮ್ಮ ಲಂಗ್ಸ್ಗೆ ನೀರಿನಿಂದ ಆಮ್ಲಜನಕವನ್ನು ಬೇರ್ಪಡಿಸುವ ಕೆಪಾಸಿಟಿ ಇಲ್ಲದೇ ಇರುವುದರಿಂದ ನಾವು ನೀರಿನಲ್ಲಿರುವ ಆಕ್ಸಿಜನ್ನಿಂದ ಉಸಿರಾಡೋದಕ್ಕೆ ಆಗೋದಿಲ್ಲ. ನಂಬರ್ 3, ಗೂಳಿ ಕೆಂಪು ಬಟ್ಟೆ ಹಾಕಿಕೊಂಡಿರೋರನ್ನ ಕುಮ್ಮುತ್ತಾ? ನಾವು ಸಿನಿಮಾಗಳಲ್ಲಿ ನೋಡಿರ್ತೀವಿ, ಕೆಂಪು ಬಟ್ಟೆ ಹಾಕಿಕೊಂಡವರ ಮೇಲೆ ಗೂಳಿ ಬಂದು ಗುಮ್ಮೋ ಹಾಗೆ ತೋರಿಸ್ತಾರೆ. ಇದೆಲ್ಲ ಬರೀ ಊಹೆ ಮಾತ್ರ. ಗೂಳಿಗಳಿಗೆ ಆಗಲಿ ಹಾಗೂ ಎತ್ತಿನ ಜಾತಿಗೆ ಸೇರಿದ ಪಶುಗಳಿಗೆ ಆಗಲಿ ಕಲರ್ ಬ್ಲೈಂಡ್ನೆಸ್ ಇರುತ್ತೆ. ಅವು ಬಣ್ಣಗಳನ್ನು ಗುರುತಿಸುವುದಿಲ್ಲ ಅಂತ ಕೆಲವು ಸಂಶೋಧನೆಗಳು ಹೇಳುತ್ತೆ. ಮುಖ್ಯವಾಗಿ ಕೆಂಪು ಬಣ್ಣ ಕಾಣಿಸೋದೇ ಇಲ್ಲ. ಈ ಬಣ್ಣಗಳು ಅವುಗಳಿಗೆ ಬ್ಲ್ಯಾಕ್ ಅಂಡ್ ವೈಟ್ ಕಲರ್ನಲ್ಲಿ ಕಾಣಿಸುತ್ತೆ. 2007ರಲ್ಲಿ ಡಿಸ್ಕವರಿ ಚಾನೆಲ್ನಲ್ಲಿ ಮಿತ್ ಬಸ್ಟರ್ಸ್ ಅನ್ನುವ ಪ್ರೋಗ್ರಾಂನಲ್ಲಿ ಇದರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಮೊದಲು ಗ್ರೀನ್ ಕಲರ್ ಬೊಂಬೆಯನ್ನ ಇಟ್ಟು ಗೂಳಿಯನ್ನ ಬಿಡ್ತಾರೆ. ಆದರೆ ಗೂಳಿ ಏನೂ ಮಾಡೋದಿಲ್ಲ. ನೆಕ್ಸ್ಟ್ ಯೆಲ್ಲೋ ಕಲರ್, ಆಗಲೂ ಗೂಳಿಯಿಂದ ನೋ ರೆಸ್ಪಾನ್ಸ್. ನೆಕ್ಸ್ಟ್ ಬ್ಲೂ, ಮತ್ತೆ ನೋ ರೆಸ್ಪಾನ್ಸ್. ಆಮೇಲೆ ರೆಡ್ ಕಲರ್ ಬೊಂಬೆಯನ್ನ ಇಡ್ತಾರೆ. ಈಗ ಕೂಡ ನೋ ರೆಸ್ಪಾನ್ಸ್.
ಆಮೇಲೆ ಗ್ರೀನ್ ಕಲರ್ ಬೊಂಬೆಯನ್ನ ಇಟ್ಟು ಆ ಕಡೆ ಈ ಕಡೆ ಕದಿಲಿಸೋದಕ್ಕೆ ಶುರು ಮಾಡಿದ್ರು. ಆಗ ಗೂಳಿ ಅದನ್ನ ಗುಮ್ಮೋದಕ್ಕೆ ಶುರು ಮಾಡುತ್ತೆ. ಇದೇ ರೀತಿ ಬ್ಲೂ, ಯೆಲ್ಲೋ, ರೆಡ್ ಕಲರ್ಗೆ ಕೂಡ ಸೇಮ್ ಹೀಗೆ ಆಯಿತು. ಇದರಿಂದ ನಮಗೆ ತಿಳಿಯೋದೇನೆಂದ್ರೆ ಕಲರ್ನಿಂದ ಗೂಳಿ ಗುಮ್ಮುತ್ತದೆ ಅನ್ನುವುದು ಒಂದು ಊಹೆ ಮಾತ್ರ, ಕಲರ್ನಿಂದ ಅಲ್ಲ. ಯಾರು ಅವುಗಳ ಮುಂದೆ ವಿಚಿತ್ರವಾಗಿ ಸನ್ನೆಗಳನ್ನು ಮಾಡ್ತಾರೋ ಅದು ಗೂಳಿಗಳಿಗೆ ಕೋಪ ಬರಿಸುತ್ತೆ. ಹಾಗಾದ್ರೆ ಬುಲ್ ಫೈಟ್ನಲ್ಲಿ ರೆಡ್ ಕಲರನ್ನು ಯಾಕೆ ಉಪಯೋಗಿಸ್ತಾರೆ ಅಂದರೆ ಅದು ಆ ವ್ಯಕ್ತಿಗಳು ಮೊದಲಿನಿಂದ ಬೆಳೆಸಿಕೊಂಡು ಬಂದಿರುವಂತಹ ಪದ್ಧತಿ ಅಷ್ಟೇ. ನಂಬರ್ 4, ಆಕಳಿಕೆ. ಈ ಆಕಳಿಕೆ ಯಾಕೆ ಬರುತ್ತೆ? ಸಾಧಾರಣವಾಗಿ ನಮಗೆ ನಿದ್ದೆ ಇಲ್ಲದ ಸಮಯದಲ್ಲಿ ತುಂಬ ಬೋರ್ ಆದಾಗ, ಮುಖ್ಯವಾಗಿ ಕ್ಲಾಸಲ್ಲಿ ಪಾಠವನ್ನು ಕೇಳುವಾಗ ನಮಗೆ ಆಕಳಿಕೆ ಸಿಕ್ಕಾಪಟ್ಟೆ ಬರುತ್ತೆ. ಈ ಆಕಳಿಕೆ ಅನ್ನೋದು ಒಂದು ಅಂಟು ರೋಗದ ಥರ. ಯಾಕೆಂದರೆ ನೀವು ಗಮನಿಸಿರಬಹುದು, ಯಾರಾದರೂ ಆಕಳಿಸುವುದನ್ನು ನೋಡಿದ್ರೆ ನಮಗೂ ಕೂಡ ಆಕಳಿಕೆ ಬಂದುಬಿಡುತ್ತೆ. ಅಷ್ಟೇ ಅಲ್ಲ, ಆಕಳಿಕೆ ಬಗ್ಗೆ ಕೇಳಿದ್ರೆ ಅಥವಾ ಆಕಳಿಕೆ ಬಗ್ಗೆ ಯೋಚನೆ ಮಾಡಿದ್ರೂ ಕೂಡ ಆಕಳಿಕೆ ಬರುತ್ತೆ. ಕೇವಲ ಮನುಷ್ಯರಷ್ಟೇ ಅಲ್ಲ, ಪ್ರಾಣಿಗಳು ಮತ್ತು ಪಕ್ಷಿಗಳು ಕೂಡ ಆಕಳಿಸುತ್ತವೆ. ಸೊ ಈ ಆಕಳಿಕೆ ಯಾಕೆ ಬರುತ್ತೆ? ಇದರಿಂದ ಏನಾದರೂ ಪ್ರಯೋಜನ ಇದೆಯಾ ಅನ್ನೋದನ್ನು ನೋಡೋಣ. ನಮ್ಮ ಶರೀರದಲ್ಲಿ ಅತ್ಯಂತ ಬಿಸಿಯಾಗಿರುವ ಭಾಗಗಳಲ್ಲಿ ತಲೆ ಕೂಡ ಒಂದು. ಕಾರಣ, ಮೆದುಳು ನಮ್ಮ ಶರೀರದಲ್ಲಿ ಜಾಸ್ತಿ ಎನರ್ಜಿಯನ್ನು ಯೂಸ್ ಮಾಡುತ್ತೆ. ಹಾಗಾಗಿ ನಾವು ತುಂಬ ಆಯಾಸ ಆಗಿರುವ ಸಮಯದಲ್ಲಿ ಆಗಲಿ, ನಿದ್ದೆ ಇಲ್ಲದೇ ಇದ್ದರೂ ನಮ್ಮ ಮೆದುಳು ಇನ್ನೂ ಜಾಸ್ತಿ ಬಿಸಿಯಾಗುತ್ತೆ. ಈ ಸಮಯದಲ್ಲಿ ಈ ಆಕಳಿಕೆ ನಮ್ಮ ಬ್ರೈನ್ಗೆ ಏರ್ ಕಂಡೀಷನ್ ಸಿಸ್ಟಮ್ ರೀತಿ ಕೆಲಸ ಮಾಡುತ್ತೆ. ಹೇಗೆ ಅಂದರೆ, ನಾವು ಆಕಳಿಸಿದಾಗ ನಾವು ಬಾಯನ್ನು ದೊಡ್ಡದಾಗಿ ತೆರೆದು ಜಾಸ್ತಿ ಮೊತ್ತದ ಗಾಳಿಯನ್ನು ಒಳಗಡೆ ಎಳೆದುಕೊಳ್ತೇವೆ. ಆಗ ಆ ಗಾಳಿ ಬಾಯಿಯ ಮೇಲಿನ ಭಾಗವನ್ನು ಸ್ಪರ್ಶಿಸುತ್ತೆ. ಸರಿಯಾಗಿ ಈ ಜಾಗದಲ್ಲಿ ಬ್ರೈನ್ಗೆ ರಕ್ತವನ್ನು ಪೂರೈಸುವ ರಕ್ತನಾಳಗಳು ಇರುತ್ತವೆ. ಈ ತಣ್ಣನೆಯ ಗಾಳಿ ಅವುಗಳನ್ನು ತಾಕಿದಾಗ ಅಲ್ಲಿರುವ ರಕ್ತ ತಣ್ಣಗಾಗಿ ಅದು ಬ್ರೈನ್ಗೆ ಸಪ್ಲೈ ಆಗುತ್ತೆ. ಇದರಿಂದ ಬ್ರೈನ್ ಸ್ವಲ್ಪ ಕೂಲ್ ಆಗುತ್ತೆ ಮತ್ತು ಏನೋ ರಿಲ್ಯಾಕ್ಸ್ ಆದ ಅನುಭವ ಆಗುತ್ತೆ. ಸರಿ, ಹಾಗಾದರೆ ಆಕಳಿಸುವವರನ್ನು ನೋಡಿದಾಗ ನಮಗೆ ಆಕಳಿಕೆ ಯಾಕೆ ಬರುತ್ತೆ ಅಂದರೆ, ನಮ್ಮ ಬ್ರೈನ್ನಲ್ಲಿ ಮಿರರ್ ನ್ಯೂರಾನ್ಸ್ ಅಂತಿರುತ್ತೆ. ಇವು ಇನ್ನೊಬ್ಬರು ಯಾವುದಾದ್ರೂ ಒಂದು ಕೆಲಸ ಮಾಡಿದಾಗ ಅವರನ್ನು ನೋಡಿ ನಾವು ಕಲಿತುಕೊಳ್ಳಲು ಉಪಯೋಗ ಆಗುತ್ತೆ. ಉದಾಹರಣೆಗೆ ಡ್ಯಾನ್ಸ್, ಫೈಟ್, ಡ್ರಾಯಿಂಗ್ ಹೀಗೆ ತುಂಬ ಬರುತ್ತವೆ. ಯಾರಾದರೂ ಆಕಳಿಸುವುದನ್ನು ನೋಡಿದಾಗ ನಮ್ಮ ಬ್ರೈನ್ನಲ್ಲಿರುವ ಮಿರರ್ ನ್ಯೂರಾನ್ಸ್ ಆಕ್ಟಿವೇಟ್ ಆಗಿ ನಮಗೂ ಕೂಡ ಆಕಳಿಕೆ ಬರುವ ಹಾಗೆ ಮಾಡುತ್ತೆ. ಸೊ ಆಕಳಿಕೆ ಬರುವುದಕ್ಕೆ 2 ಕಾರಣಗಳು ಇವೆ. ಒಂದು, ನಮ್ಮ ಬ್ರೈನ್ಗೆ ಸುಸ್ತಾಗಿ ಬಿಸಿ ಜಾಸ್ತಿ ಆದಾಗ, ಇಲ್ಲಾಂದರೆ ನಾವು ಬೇರೆಯವರು ಆಕಳಿಸುವುದನ್ನು ನೋಡಿದಾಗ. ಈಗ ಈ ವಿಡಿಯೋ ನೋಡ್ತಾ ಇರೋ ನಿಮಗೂ ಕೂಡ ಆಕಳಿಕೆ ಬಂದಿರಬಹುದಲ್ವಾ? ಸೊ ಇವು ಫ್ರೆಂಡ್ಸ್ ಇವತ್ತಿನ ಟಾಪಿಕ್. ನಿಮಗೆ ಏನಾದರೂ ಈ ರೀತಿಯ ಪ್ರಶ್ನೆಗಳು ಇದ್ದರೆ ಕಮೆಂಟ್ ಮಾಡಿ, ನಾವು ಸಾಧ್ಯ ಆದಷ್ಟು ಉತ್ತರವನ್ನು ಕೊಡುವ ಪ್ರಯತ್ನವನ್ನು ಮಾಡ್ತೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.